ಪ್ರತಿ ವರ್ಷವೂ ಕೂಡ ಹಳೆಯ ನೀರು ಹರಿದು ಹೋಗಿ ಹೊಸ ನೀರು ಬರುವಂತೆ ಸ್ಥಿರವಾದ ನದಿಯ ಹಾಗೆ ನಮ್ಮ ಜೀವ ನಡೀತಾ ಇರುತ್ತೆ. ಆದರೆ ಹಳೆ ನೀರು ದಾಟಿ ಹೋಗಿರುತ್ತೆ, ಹೊಸ ನೀರು ಬಂದಿರುತ್ತೆ. ನಾವು ಯಾವುದನ್ನು ನೀರು ಅಂತ ಹೇಳ್ತೇವೆ ಅದನ್ನು ನಾವು ಹೇಳೋ ಕ್ಷಣದಲ್ಲಿ ಅದು ಮುಂದೆ ಹೋಗಿರುತ್ತೆ. ಅದೇ ರೀತಿ ಬದುಕು ಕೂಡ ಸ್ಥಿರವಾಗಿ ಇರಬೇಕಾದರೆ ಅನೇಕ ಪರಿವರ್ತನೆಗಳಿಗೆ ನಾವು ಒಳಪಟ್ಟಿರ್ತೇವೆ. ಈ ವರ್ಷ ನನ್ನ ಹೊಸ ವರ್ಷದ ಕಾರ್ಡ್ನಲ್ಲಿ ನಾನು ಹೊಸ ಶಬ್ದವನ್ನು ಸೇರಿಸಿ ಮಂಕುತಿಮ್ಮನ ಕಗ್ಗದಿಂದ ಒಂದು ವಾಕ್ಯವನ್ನು ಸೇರಿಸಿದ್ದೆ. ಬೀಳುವುದ ನಿಲ್ಲಿಪುದು, ಬಿದ್ದುದನ್ನು ಕಟ್ಟುವುದು, ಪಾಲೊಡೆ ಕಡಿದದನ್ನು ಚಕ್ರವಾಗಿಪ್ಪುದು, ಹಾಳಾಗಿರುವುದು ಫಲದ ಹೊಸದಾಗಿರುವುದು, ಬಾಳಿಗಿದೆ ಪರಧರ್ಮ. ಮಂಕುತಿಮ್ಮ ಅನ್ನೋ ಒಂದು ಮಾತಿದೆ. ಅಂದರೆ ಬೀಳುತ್ತಿರುವುದನ್ನು ನಿಲ್ಲಿಸುವುದು, ಬಿದ್ದು ಹೋದನ್ನು ಮತ್ತೆ ಕಟ್ಟುವುದು, ಹಾಳಾಗಿ ಹೋದನ್ನು ಹಾಳಾಗದ ಬಿಡುವುದು, ಹಳೆಯದಾದನ್ನು ಹೊಸತು ಮಾಡುವುದು, ಹಾಲು ಒಡೆದು ಹೋದರೆ ಕಡೆದು ಮಜ್ಜಿಗೆ ಮಾಡುವಂತೆ ನಮ್ಮ ನಿರಂತರ ನಮ್ಮ ಚಟುವಟಿಕೆ ಇರಬೇಕು ಅನ್ನೋ ಸಂದೇಶವನ್ನು ನಾನು ಈ ವರ್ಷ ಕೊಟ್ಟಿದ್ದೇನೆ. ಇದು ಕವಿವಾಣಿ. ಅಂದರೆ ಹಳೆದು ಯಾವಾಗಲೂ ಅದನ್ನು ಒಳ್ಳೆಯದಂತ ನೆಂಚಿಕೊಳ್ಳಿಕ್ಕೆ ಇರಲಿಕ್ಕಾಗ ಹೊಸದನ್ನು ಆವಿಷ್ಕಾರ ಮಾಡಲೇಬೇಕಾಗುತ್ತೆ. ಎಷ್ಟೋ ವಿಷಯಗಳು ಹಳತಾಗಿರುತ್ತೆ, ಹೊಸ ವಿಷಯಗಳನ್ನು ನಾವು ಆಪ್ಯಾಯಮಾನವಾಗಿ ಸ್ವೀಕರಿಸಬೇಕಾಗುತ್ತೆ. ಹಳೆಯದೇ ಉತ್ತಮ, ಹೊಸದು ಕೆಟ್ಟದ್ದು, ಹೊಸದೇ ಉತ್ತಮ, ಹಳೆಯದು ಕೆಟ್ಟದ್ದು ಎರಡೂ ಶಬ್ದ ಸರಿಯಲ್ಲ. ಎಲ್ಲರೂ ಉತ್ಸಾಹದಿಂದ ಜೀವನವನ್ನು ಸ್ವಾಗತಿಸಿ, ಹೊಸ ವರ್ಷನ ಸ್ವಾಗತಿಸಿ, ಬದುಕನ್ನು ಬಂಗಾರವಾಗಿಸಿ ಅಂತ ಹೇಳಿ ನಿಮ್ಮಲ್ಲಿ ಕೇಳಿಕೊಂಡು, ಈ ಮಂಜುನಾಥ ಸ್ವಾಮಿ ಅನುಗ್ರಹದಿಂದ ಸಮಸ್ಯೆಗಳನ್ನ ಎದುರಿಸುವ ಶಕ್ತಿ ನಿಮಗೆ ಬರಲಿ. ಸತ್ಯ, ಧರ್ಮ, ಪ್ರೇಮ ಇದು ಮೂರು ಕೂಡ ನಿಮ್ಮ ಉಸಿರಾಗಿರಲಿ ಅಂತೇಳಿ ಹಾರೈಸ್ತೇನೆ. ನಿಖರ ಹಾಗೂ ಸ್ಪಷ್ಟ ಸ್ಥಳೀಯ ಸುದ್ದಿಗಳಿಗಾಗಿ ವೀಕ್ಷಿಸಿ ಸ್ವಯಂ ಟೈಮ್ಸ್ ಕಾರ್ಕಳ.